कर्नाटक मॉर्निंग एक्सप्रेस के स्वागत नानु श्वेता आचार्य अर्ध घंटे राज्य देश विदेश सिनेमा क्रीडा सुद्दि फटाफट नोड़ोण मॉर्निंग एक्सप्रेस बीजेपी नड़दिदे कोविड अक्रम तनिखे एसआईटी रचने के सरकार मुंदागिदे संपुट सभेयल्लि सरकार महत्व निर्धार कैगोंडिदे न्यायमूर्ति माइकल डी कुन्हा विचारणा आयोग वरदी नीडितु 500 कोटि रूपायि वसूलातिगे शिफारसु माडिदे अंदिन सचिवरु राजकीय नायकर तनिखेगे सूचने नीडलागिदे अक्रमदल्लि भागियादवरन्न कप्पु पट्टिगे सेरिसलु तीर्मानिसलागिदे कोविड अक्रम तनिखे सचिव संपुट उपसमिति रचने डीसीएं डीके शिवकुमार नेतृत्व में संपुट उपसमिति रचन समिति सदस्य डॉक्टर जी परमेश्वर एचके पाटील दिनेश गुंडूराव संतोष लाड शरण प्रकाश पाटील समिति सचिव संपुट उपसमिति रचने कैबिनेट निर्धार कैगढ़ कोविड अक्रम तनिखे एसआईटी रचने सरकार विरुद्ध बीजेपी एमएलसी रविकुमार वाग्दाळी नडेसिदारे सरकार अधिकार बंदु ओंदूवरे वर्ष आयतु वर्ष सरकार कडुपु तिंतिद्द कांग्रेस मूडा वाल्मीकि निगम अक्रम बयलागिदे इदे कारण के कोविड अक्रम आगिदे अंतिदारे सरकार द्वेष राजकारण माडुत्तिदे अंत रविकुमार किडिकारिदरु कोविड अक्रम तनिखे एसआईटी रचित सरकार विरुद्ध केंद्र सचिव कुमारस्वामी आक्रोश व्यक्तपड़ भजने वे वर्षदा नड़ीता है सार्वजनिक लेखपत्र समिति अध्यक्ष कांग्रेस इलीवे यदे रीतिया तनिखे याके तनिखे आदेश निम्म वैफल्य मुच्चिकोळ्ळलु तनिखे माड्तिदीरा अंत एचडीके प्रश्न ಕೆಲವೆ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಕ್ಷಿಪ್ರ ಬೆಳವಣಿಗೆ ನಡೆಯಲಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭವಿಷ್ಯ ನುಡಿದಿದ್ದಾರೆ ರಾಜ್ಯ ರಾಜಕೀಯದಲ್ಲಿ ನಿಶ್ಚಿತವಾಗಿ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ವಿಜಯೇಂದ್ರ ಹೇಳಿದರು ಏನು ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಕ್ಕೆ ಪಕ್ಷದಲ್ಲಿ ಅಸಮಾಧಾನ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ವಿಜಯೇಂದ್ರ ಹಿರಿಯರನ್ನ ಬಿಟ್ಟು ವರಿಷ್ಠರು ನನಗೆ ಒಳ್ಳೆ ಅವಕಾಶ ನೀಡಿದ್ದಾರೆ ಹಿರಿಯರಿಗೆ ನನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಹಿರಿಯರ ಮಾತನ್ನ ನಾವು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಭಾವಿಸೋದಿಲ್ಲ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿದರು मुडा केस लोकायुक्त पोलिस तनिखे तीव्रगे लोकायुक्त नोटिस पेनले सीएं सिद्दरामय्य भामैद ए3 मल्लिकार्जुन गंटे विचारण नए बेगे 11 गंटे सुमारे मैसूर लोकायुक्त कचेरी के बंद मल्लिकार्जुन स्वामी रात्रि 9 गंटे वे विचारण नसरी एकरे 16 गुंटे जमीन यारू एष्टु हण के खरीदी निम्म अक्क पार्वती यावागा गिफ्ट अंत प्रश्ने सुरीमळेगैदिद्दारे मुडा हगरण तनिखे कुरितु परिषत् विपक्ष नायक चलवादी नारायण स्वामी प्रतिक्रियिसिदारे ईडी अवरु सीएं बामैदनन्न विचारणेगे करेदिदारे सीएं पत्नियन्नु कूड तनिखेगे करेदिदारे एल्लर विचारणे आद मेले सिद्दरामय्यरन्न ईडी विचारणेगे करेयलिदे सिद्दरामय्य भ्रष्टाचारदल्लि मुळुगिद्दारे अंत गोत्तागिदे ईडी विचारणे करियो मुन्नवे सीएं स्थानक्के राजीनामे नीडि अंत चलवादी नारायण स्वामी आग्रहिसिदारे सचिवरु पदे पदे प्रत्येक सभेगळन्न नडेसुत्ता इरोदक्के क्याबिनेट सभेयल्लि सीएं सिद्दरामय्य गरम आगिद्दारे सीएं बदलावणे बग्गे प्रतिपक्षगळिगिंत नीवे हेच्चागि मातादुत्तिद्दीरि नवंबर् गे इळितारे डिसेंबर् नल्लि इळिस्तारे अंत चर्चिस्ता इद्दीरि यारु एल्लेल्लि मातनाडिद्दीरि एल्ल माहिति इदे इदेल्ल बिट्टु जनर केलसदत्त गमन कोडि अंत क्याबिनेट सभेयल्लि सचिवरिगे सीएं सिद्दरामय्य वार्न् माडिद्दारे जाति गणति वरदी जारी कुरितु तुमकूरिनल्लि केंद्र सचिव वि सोमण्ण प्रतिक्रियिसिदारे जाति गणति वरदी बग्गे कांग्रेस नल्ले गोंदल इदे वरदी अवैज्ञानिकवागिदे अंत कांग्रेस नायकरे हेळ्तिद्दारे सिद्दरामय्यगे नम्म पक्षक्किंत कांग्रेस नल्ले हेच्चिन शत्रुगळिद्दारे इदन्न प्रतिष्ठेयागि तेगेदुकोळ्ळोदु बेड पुनर्परिशीलने माडिद्रे देश एनु मुळुगोगल्ल अंत केंद्र सचिव वि सोमण्ण हेळिदरु ರಾಜ್ಯದಲ್ಲಿ ದಲಿತ ಸಿಎಂ ಕೂಗಿನ ಕುರಿತು ಸಚಿವ ಕೆಹೆಚ್ ಮುನಿಯಪ್ಪ ಪ್ರತಿಕ್ರಿಯಿಸಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾಲದಿಂದಲೂ ಈ ಮಾತು ಕೇಳಬರ್ತಾ ಇದೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಪರಿಸ್ಥಿತಿ ಬಂದಿಲ್ಲ ಅಂತ ಪರಿಸ್ಥಿತಿ ಬಂದ್ರೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ನಾನು ಸಿಎಂ ಆಕಾಂಕ್ಷಿ ಅಲ್ಲ ದಲಿತ ಸಿಎಂ ಮಾಡೋ ವಿಷಯವನ್ನ ಹೈಕಮಾಂಡ್ ಗೆ ಬಿಟ್ಟುಬಿಡೋಣ ಅಂತ ಸಚಿವ ಕೆಹೆಚ್ ಮುನಿಯಪ್ಪ ಹೇಳಿದರು
बल्लारी जैलु वासदिंद बळली बेंडागिरो नट दर्शन जामीन निरीक्षेयल्लिद्दाने। आदरे किलिंग स्टार के कोर्ट नली जामीन सिगलिल्ल। वाद प्रतिवाद आलिसिद कोर्ट जामीन अर्जी आदेशवन्न कायदिरिसिदे। अक्टोबर 14 अंद्रे सोमवार दर्शन जामीन अर्जी तीर्पन्न कोर्ट प्रकटिसलिदे। अल्लिवरेगू दर्शन के बल्लारी जैलु वासवे गतियागिदे। दसरा हब्बवन्न ई बारी दर्शन कारागृहदल्ले आचरिसबेकिदे। बल्लारी सेंट्रल जैल नट दर्शन इवत्तु संगीत निर्देशक वि हरिकृष्ण निर्मापकी शैलजा नाग भेटियादरु। 38 निमिष हरिकृष्ण स्नेहितर जोते दर्शन मातादिदरु। हरिकृष्ण दर्शन आरोग्य विचारिसिदरु। दर्शन ड्राई फ्रूट्स बेकरी तिनिसु बट्टे तरलागित्तु। जैलल्लि दर्शन गे विपरीत बेन्नु नोवु कानिसिकोंडिदे। रेणुका स्वामी कोले प्रकरणद आरोपी प्रदोषन बेळगावी हिंडलगा जैल बेंगळूरिगे शिफ्ट माडलागिदे। हाईकोर्ट आदेश हिन्नेले बेंगळूरु जैलिगे 14ने आरोपी प्रदोषन बेंगळूरु जैलिगे स्थळांतरिसलागिदे। आगस्ट 28रंदु बेळगावी हिंडलगा जैलिगे प्रदोषन करतरलागित्तु। 44 दिनगळ बळिक प्रदोष मत्ते परप्पन अग्रहारक्के मरळिद्दारे। कसविलेवारी आटो दुरस्तिमे बीबीएंपी बड़ी हण इवा अंत बीबीएंपी के प्रश्ने कसविलेवारी आटो दुरस्ति के बंदे वाहन स्टार्ट आगदे सिब्बंदी तलो पैस्थिति है बीबीएंपी अरस्ति मुंदा हीगी बीबीएंपी के पौर कार्मिक बेचे करणे इवा अंत सामाजिक जालतान प्रश्ने ब्रांड बेंगलूरी स्थिति अंत व्यंग्यम। चामराजनगर मत्ते चिरते प्रत्यक्ष आगिदे। रैतरल्ली चिरते प्रत्यक्ष आतंक के कारणवागिदे। चामराजनगर तालूकिन करिनंजनपुर बसवपुर रामसमुद्र भागदल्ली चिरते संचार माडिदे। 4-5 दिनगळ हिंदेयू चिरते प्रत्यक्ष आगित्तु। नविलु साकुनायिगळन्न कोंदित्तु। ई हिन्नेले चिरते सेरे हिडियुवंते रैतरु मनवि माडिदरु। आदरे अरण्य इलाके अधिकारिगळु यावुदे क्रम वहिसिल्ल अंत रैतरु आक्रोश होरहाकिद्दारे। अक्रम पटाकी दास्तानु केंद्र के पोलिस दाळी पटाकी वशपडिसिकोंड घटने उडुपिय बैंदूरल्ली नडेदिदे। बैंदूरु तालूकिन उप्पुंदद कंचिकाने बळ्ळि कार्याचरणे नडेसलागिदे। अक्रमवागि पटाकी दास्तानिट्ट मनेयोंदक्के बैंदूरु पोलिसरु दाळि माडिदारे। ई संदर्भदल्लि दत्तात्रेय शेट् अन्नोरिगे सेरिद पटाकी अक्रम दास्तानु वशपडिसिकोंडिद्दारे। दास्तानु शेट् समीपवे कांक्रीट रस्ते मध्ये केंपु कल्लिन कांपौंड् निर्मिसिदरु। ಈ ಬಗ್ಗೆ ಸ್ಥಳೀಯರು ಹಾಗೂ ಸಾರ್ವಜನಿಕರ ಆಕ್ಷೇಪಕ್ಕೆ ಕ್ಯಾರೆ ಅನ್ನದ ದತ್ತಾತ್ರೇಯ ಶೇಟ್ ನಿರ್ಲಕ್ಷ್ಯ ಮಾಡಿದ್ರು। ನ್ಯಾಯಾಲಯದಲ್ಲಿ ಇಂಜೆಕ್ಷನ್ ದೊರೆತ ಮೇಲೂ ಕಾಂಪೌಂಡ್ ಕಟ್ಟೋದಕ್ಕೆ ಯತ್ನಿಸಿದ್ದ ಶೇಟ್ ಬಗ್ಗೆ ಸಾರ್ವಜನಿಕರು ದೂರಿದ್ರು। ಪೊಲೀಸರು ಆರೋಪಿಗೆ ನ್ಯಾಯಾಲಯದ ಆದೇಶ ಪಾಲಿಸುವಂತೆ ಎಚ್ಚರಿಕೆ ನೀಡಿದ್ರು। ಇದೀಗ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದ ದತ್ತಾತ್ರೇಯ ಶೇಟ್ ಪಟಾಕಿ ಅಕ್ರಮ ದಾಸ್ತಾನು ಬಹಿರಂಗ ಆಗಿದ್ದು ತಪಾಸಣೆ ನಡೆಸಿದಾಗ ವಿವಿಧ ಬಗೆಯ ಸುಡುಮದ್ದುಗಳು ಜಿಲಿಟಿನ್ ಕಡ್ಡಿಗಳು ಮೊದಲಾದ ಪಟಾಕಿ ಅಕ್ರಮ ದಾಸ್ತಾನು ಪತ್ತೆಯಾಗಿದೆ। ಸದ್ಯ ಬೈಂದೂರು ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ। ಖ್ಯಾತ ಗಾಯಕ ರಘು ದೀಕ್ಷಿತ್ ಉಡುಪಿಯ ಪುಟ್ಟಹಳ್ಳಿಗೆ ಬಂದು ತಮ್ಮ ಹೊಸ ಆಲ್ಬಂ ಶಕ್ಕರ್ ಬಿಡುಗಡೆ ಮಾಡಿದ್ದಾರೆ। ದೇಶದಾದ್ಯಂತ ಸಂಚರಿಸಿ ವಿವಿಧ ತಾಣಗಳಲ್ಲಿ ಶೂಟಿಂಗ್ ಮಾಡಿರೋ ಈ ರಾಷ್ಟ್ರೀಯ ಮಟ್ಟದ ಆಲ್ಬಂ ಉಡುಪಿಯ ಕೊಡಂಗಳ ಅನ್ನೋ ಹಳ್ಳಿಯಲ್ಲಿ ಪ್ರೀಮಿಯರ್ ಶೋ ನಡೆಸಿರೋದು ಗಮನ ಸೆಳೆದಿದೆ। ಈ ಆಲ್ಬಂ ಸಾಂಗ್ ನ ಚಿತ್ರೀಕರಣದ ವೇಳೆ ಕೊಡಂಗಳಕ್ಕೆ ಬಂದಿದ್ದ ರಘು ದೀಕ್ಷಿತ್ ಇಲ್ಲಿನ ಜನರ ಪ್ರೀತಿಗೆ ಮನಸೋತಿದ್ರು। ದೇಶದ ಯಾವುದೇ ಭಾಗದಲ್ಲಿ ಬಿಡುಗಡೆ ಮಾಡಬಹುದಾಗಿದ್ದ ಆಲ್ಬಂ ಒಂದನ್ನ ಉಡುಪಿಯ ಈ ಪುಟ್ಟ ಹಳ್ಳಿಗೆ ಬಂದು ಬಿಡುಗಡೆ ಮಾಡಿದ್ರು। ಹಳ್ಳಿಯ ಜನರೊಂದಿಗೆ ಬೆರೆತು ಹಾಡಿ ಕುಣಿದ್ರು। ತಾನು ಹಾಡೋದಲ್ಲದೆ ಗ್ರಾಮಸ್ಥರನ್ನು ತನ್ನೊಂದಿಗೆ ಸೇರಿಸಿಕೊಂಡು ಹಾಡಿದ್ರು। ಹುಲಿವೇಷ ಸಹಿತ ಕರಾವಳಿಯ ವಿವಿಧ ಸಾಂಸ್ಕೃತಿಕ ಕಲಾ ಪ್ರಕಾರಗಳ ಸಹಿತ ರಘು ದೀಕ್ಷಿತ್ ಅವರನ್ನು ಬರಮಾಡಿಕೊಳ್ಳಾಯಿತು। ಈ ಪ್ರೀಮಿಯರ್ ಶೋ ನಂತರ ಎರಡು ದಿನಗಳಲ್ಲಿ ಅಧಿಕೃತವಾಗಿ ಆಲ್ಬಂ ಬೆಂಗಳೂರಿನಲ್ಲಿ ಬಿಡುಗಡೆಯಾಗಲಿದೆ। ಕೋಲಾರದಲ್ಲಿ 150 ಜನ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ನೆರವೇರಿಸಲಾಗಿದೆ। ಕೋಲಾರ ವಿಧಾನಸಭಾ ಕ್ಷೇತ್ರದ ಮಹಿಳೆಯರಿಗೆ ಸೀಮಂತ ನೆರವೇರಿಸಲಾಯಿತು। ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು। ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕೆಜಿಎಫ್ ನ ವಾಸವಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು। ಗರ್ಭಿಣಿಯರಿಗೆ ಅರಿಶಿನ ಕುಂಕುಮ ಸೀರೆ ಬಾಗಿನ ಕೊಟ್ಟು ಶಾಸಕಿ ಮಡಿಲು ತುಂಬಿದ್ದಾರೆ।
ನಿಂತಲ್ಲೇ ಕುಸಿದು ಬಿದ್ದು ಹೋಟೆಲ್ ಸಿಬ್ಬಂದಿ ಮೃತಪಟ್ಟ ಘಟನೆ ಕಲ್ಪುರ್ಕಿಯಲ್ಲಿ ನಡೆದಿದೆ. ಮಂಗಳೂರು ಮೂಲದ 53 ವರ್ಷದ ರಾಜೇಶ್ ಮೃತ ದುರ್ದೈವಿ. ರಾಜೇಶ್ ಗೆ ಹೋಟೆಲ್ ನಲ್ಲಿ ಕೆಲಸ ಮಾಡುತ್ತಾ ಇದ್ದ ವೇಳೆ ಹೃದಯಾಘಾತ ಸಂಭವಿಸಿದ್ದು ನಿಂತಲ್ಲೇ ಕುಸಿದು ಬಿದ್ದಿದ್ದಾರೆ. ರಾಜೇಶ್ ಕುಸಿದು ಬೀಳೋ ದೃಶ್ಯ ಸಿಸಿಟಿವಿ ಯಲ್ಲಿ ಸೆರೆಯಾಗಿದೆ. ಕಳೆದ 15 ದಿನಗಳ ಹಿಂದಷ್ಟೇ ಕಲ್ಪುರ್ಕಿಯ ಆಮಂತ್ರಣ ಹೋಟೆಲ್ ನಲ್ಲಿ ರಾಜೇಶ್ ಕೆಲಸಕ್ಕೆ ಸೇರಿದ್ರು. नकली चिन्ना नीडी असली चिन्ना पड़ेदु परारियाद घटने कुंदापुरदल्ली नडेदिदे. कुंदापुरद अपूर्व चिन्नद अंगडिगे महिळेयरिब्बरु ग्राहकर सोगिनल्लि बंदिद्दारे. ई वेळे हळे चिन्ना इदे अदन्न कोट्टु होस चिन्ना खरीदिसबेकु अंत हेळिद्दारे. अंगडि मालिक महिळेयर बळि इद्द हळे चिन्ना पड़ेदु होस चिन्ना नीडिद्दारे. आदरे बळिक परिशीलिसिदाग अदु चिन्नवल्ल बरी ताम्र अंत गोत्तागिदे. 2.5 लक्ष रूपाय वंचने एसगि परारियाद महिळेयर विरुद्ध अंगडि मालिक कुंदापुर पोलीस ठाणेयल्लि दूरु दाखलिसिद्दारे. केएसआरटीसी बस टिकेट ऊर हेसरन्न सरियागि मुद्रिसदक्के प्रयाणिकरु किडिकारिद्दारे. बणावरदिंद तिप्टूरिगे होगोदक्के प्रयाणिकर टिकेट तेगेदुकोंडिद्द. आदरे टिकेट नल्ली तिप्टूरु हेसरन्न तप्पागि मुद्रिसलागित्तु. सद्य केएसआरटीसी विरुद्ध सामाजिक जालतानदल्लि व्यापक टीकेगळु केळिबरुत्तिदे. ಮಂಡ್ಯದ ಮೆಕ್ಯಾನಿಕ್ ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾಗಿದ್ದಾನೆ. ಪಾಂಡವಪುರದ ಅಲ್ತಾಫ್ ಕೇರಳದ ಲಾಟರಿಯಲ್ಲಿ 25 ಕೋಟಿ ರೂಪಾಯಿ ಬಹುಮಾನ ಗೆದ್ದಿದ್ದಾನೆ. ಅಲ್ತಾಫ್ ಪರಿಚಯಸ್ಥರ ಮೂಲಕ ಕೇರಳ ಓಣಂ ಲಾಟರಿಯನ್ನ ಖರೀದಿಸಿದ್ದ. ಲಾಟರಿ ಗೆದ್ದ ವಿಚಾರ ತಿಳಿತಾ ಇದ್ದಂತೆ ಅಲ್ತಾಫ್ ಕೇರಳಕ್ಕೆ ಹೊರಟಿದ್ದಾನೆ. 25 ಕೋಟಿ ರೂಪಾಯಿಯಲ್ಲಿ ತೆರಿಗೆ ಮೊತ್ತ ಕಡಿತಗೊಳಿಸಿ ಉಳಿದ ಹಣವನ್ನ ಅಲ್ತಾಫ್ ಗೆ ನೀಡಲಾಗುತ್ತೆ. ಧಾರವಾಡ ಜಿಲ್ಲೆ ತತ್ತರಿಸಿದೆ. ಭಾರಿ ಮಳೆಗೆ ಅಳ್ನಾವರ ತಾಲೂಕಿನ ಇಂದ್ರಮ್ಮನ ಕೆರೆ ತುಂಬಿ ಹರಿತಾ ಇದೆ. ಕೆರೆ ಕೋಡಿ ಬಿದ್ದ ದೃಶ್ಯ ನೋಡೋದಕ್ಕೆ ಗ್ರಾಮಸ್ಥರು ಮುಗಿಬಿದ್ದಿದ್ದು ತುಂಬಿ ಹರಿತಾ ಇರೋ ನೀರಲ್ಲಿ ರಸ್ತೆ ದಾಟ್ತಾ ಯುವಕ ಹುಚ್ಚಾಟ ಪ್ರದರ್ಶಿಸಿದ್ದಾನೆ. ಮತ್ತೊಂದೆಡೆ ಮಳೆಯಿಂದ ಸೇತುವೆ ಮುಳುಗಡೆ ಆಗಿದ್ದು ಶಿರಕೋಳದಿಂದ ನವಲಗುಂದಕ್ಕೆ ಹೋಗೋ ರಸ್ತೆ ಬಂದ್ ಆಗಿದೆ. ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ಶಿವಮೊಗ್ಗ ಮಹಾನಗರ ಪಾಲಿಕೆ आहार दसरा कार्यक्रम आयोजित कार्यक्रम इडली तिन्नो स्पर्धेयन्नु एर्पडिसलागित्तु. एरडु निमिषदल्लि अति हेच्चु इडली तिंदवरन्न विजेतरु अंत घोषिसलायितु. स्पर्धेयल्लि नूरारु जन भागियागिद्रु. स्पर्धे शुरुवागता इद्दंते नामुंदु तामुंदु अंत इडलिगळन्न तिंद्रु. महिळेयर विभागदल्लि शिवम्म 10 इडली तिंदु प्रथम स्थान गळिसिद्रु. पुरुषर विभागदल्लि प्रवीण कुमार 11 इडली तिंदु प्रथम स्थान पड्कोंड्रु. अरण्य इलाखे सिब्बंदिगे बाळेहण्णु तिन्नो स्पर्धे आयोजिसलागित्तु. ಮುಂದಿನ 4 ದಿನ ರಾಜ್ಯದಲ್ಲಿ ಭಾರಿ ಮಳೆ ಮುನ್ಸೂಚನೆ ನೀಡಲಾಗಿದೆ. ಲಕ್ಷದ್ವೀಪ ಪ್ರದೇಶದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ ಕರ್ನಾಟಕದಲ್ಲೂ ಭಾರಿ ಮಳೆಯಾಗಲಿದೆ. ಕರಾವಳಿ ಉತ್ತರ ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಸಾಧಾರಣ ಮಳೆ ಬರಲಿದೆ. ಇನ್ನು ಉತ್ತರ ಕನ್ನಡ ಹಾವೇರಿ ಬೆಳಗಾವಿ ಗದಗ ರಾಮನಗರದಲ್ಲಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗಲಿದೆ. ಅಕ್ಟೋಬರ್ 10 ರಿಂದ 14 ರವರೆಗೆ ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಹವಾಮಾನ ತಜ್ಞ ಸಿಎಸ್ ಪಾಟೀಲ್ ಮಾಹಿತಿ ನೀಡಿದ್ದಾರೆ. ಐಸಿಸ್ ಪ್ರೇರಿತ ಹಿಜ್ಬ್ ಉತ್ ತಹ್ರೀಮ್ ಅನ್ನ ಭಯೋತ್ಪಾದನಾ ಸಂಘಟನೆ ಅಂತ ಘೋಷಣೆ ಮಾಡಲಾಗಿದೆ. ಗೃಹ ಸಚಿವಾಲಯದಿಂದ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಯುಎಪಿಎ ಅಡಿಯಲ್ಲಿ ಐಸಿಸ್ ಪ್ರೇರಿತ ಸಂಘಟನೆಯಾದ ಹಿಜ್ಬ್ ಉತ್ ತಹ್ರೀರ್ ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಣೆ ಮಾಡಲಾಗಿದೆ. ಇದು ಭಾರತ ಸೇರಿದಂತೆ ಜಾಗತಿಕವಾಗಿ ಇಸ್ಲಾಮಿಕ್ ರಾಜ್ಯ ಸ್ಥಾಪಿಸುವ ಉದ್ದೇಶ ಹೊಂದಿದೆ. ಹೀಗಾಗಿ ಇದನ್ನ ಭಯೋತ್ಪಾದನಾ ಸಂಘಟನೆ ಅಂತ ಘೋಷಿಸಲಾಗಿದೆ ಅಂತ ಅಮಿತ್ ಶಾ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಕಳೆದ 3-4 ದಿನದಿಂದ ನಿರಂತರವಾಗಿ ಮಳೆಯಾಗ್ತಾ ಇತ್ತು. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕಳಸಾ ಹೊರನಾಡು ಸುತ್ತಮುತ್ತ ವ್ಯಾಪಕ ಮಳೆಯಾಗ್ತಿದೆ. ಹೆಂಗಾರು ಮಳೆಯಿಂದ ಕಾಫಿ ಅಡಿಕೆ ಬೆಳೆಗಾರರು ಆತಂಕಗೊಂಡಿದ್ದಾರೆ. ಮಳೆ ಮುಂದುವರೆದರೆ ಬೆಳೆ ನಷ್ಟವಾಗಲಿದೆ ಅನ್ನೋ ಭೀತಿ ಕಾಡುತ್ತಿದೆ. ಬೆಂಗಳೂರಿನಲ್ಲಿ ಸಂಜೆ ಆಗ್ತಲೇ ಹಲವು ಕಡೆ ವರುಣ ಅಬ್ಬರಿಸಿದ್ದಾನೆ. ಯಲಹಂಕ ಕುಡಿಕೆಹಳ್ಳಿ ಹೆಬ್ಬಾಳ ಭಾಗದಲ್ಲಿ ಭಾರಿ ಮಳೆಯಾಗಿದೆ. ಮಳೆಯ ಹಿನ್ನೆಲೆ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಸವಾರರು ಪರದಾಡಿದ್ರು. ನಾಳೆ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಧಾರಾಕಾರ ಮಳೆಗೆ ವಿದ್ಯಾಕಾಶಿ ಧಾರವಾಡದಲ್ಲಿ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿದೆ. ಧಾರವಾಡ ನಗರದ ಅನೇಕ ನಗರಗಳು ಜಲಾವೃತವಾಗಿದ್ದು ಡ್ರೋನ್ ಕ್ಯಾಮೆರಾದಲ್ಲಿ ಮಳೆಯ ಅವಾಂತರದ ದೃಶ್ಯ ಸೆರೆಯಾಗಿದೆ. ಮನೆಗಳ ಸುತ್ತ ನೀರು ಆವರಿಸಿಕೊಂಡಿದ್ದು ಜನ ಮನೆಯಿಂದ ಹೊರಗಡೆ ಬರೋದಕ್ಕಾಗದೆ ಪರದಾಡುತ್ತಿದ್ದಾರೆ. ರಾಜಕಾಲುವೆ ಇಲ್ಲದಕ್ಕೆ ಅವಾಂತರ ಸೃಷ್ಟಿಯಾಗಿದ್ದು ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಜನರು ಹಿಡಿಶಾಪ ಹಾಕುತ್ತಿದ್ದಾರೆ.
ಬೆಳಗಾವಿ ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ ಮುಂದುವರೆದಿದೆ. ಖಾನಾಪುರ ತಾಲೂಕಿನ ಕಸಮಳಗಿ ಗ್ರಾಮದ ಮನೆಯ ಒಳಗಡೆ ಮಳೆ ನೀರು ನುಗ್ಗಿದ್ದು ಮಳೆ ನೀರು ಹೊರಹಾಕೋದಕ್ಕೆ ಜನರು ಹರಸಾಹಸ ಪಡುತ್ತಿದ್ದಾರೆ. ನಿರಂತರ ಮಳೆಗೆ ರಸ್ತೆಗಳು ನದಿಯಂತಾಗಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಮತ್ತೊಂದೆಡೆ ಧಾರಾಕಾರ ಮಳೆ ಹಿನ್ನೆಲೆ ಮಲಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿದ್ದು ನದಿ ತೀರದ ಪ್ರದೇಶದ ಜನರಿಗೆ ಪ್ರವಾಹದ ಭೀತಿ ಎದುರಾಗಿದೆ. ಹೀಗಾಗಿ ಮಲಪ್ರಭಾ ನದಿ ತೀರದ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕುಸಗುಲ್ ರಸ್ತೆ, ಕೋರ್ಟ್ ಸರ್ಕಲ್ ಹಾಗೂ ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಮನೆಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಡಿದರು. ರಸ್ತೆಗಳು ಜಲಾವೃತವಾಗಿದ್ದು ಅಂಗಡಿಗಳಿಗೂ ನೀರು ನುಗ್ಗಿದೆ. ನೀರನ್ನ ಹೊರಹಾಕೋದಕ್ಕೆ ಜನರು ಹರಸಾಹಸಪಟ್ಟರು. ಸಿಲಿಕಾನ್ ಸಿಟಿಯಲ್ಲಿ ಇತ್ತೀಚೆಗೆ ರೋಡ್ ರೇಜ್ ರಗಳೆ ಹೆಚ್ಚಾಗ್ತಾ ಇದೆ. ಜಕ್ಕೂರಿನ ಕೃಷ್ಣಸಾಗರ ಹೋಟೆಲ್ ಮುಂಭಾಗ ನಡು ರಸ್ತೆಯಲ್ಲಿ ಬೈಕ್ ಸವಾರ ಹಾಗೂ ಕ್ಯಾಬ್ ಚಾಲಕನ ನಡುವೆ ಕಲಾಟೆ ನಡೆದಿದೆ. ರಾತ್ರಿ ವೇಳೆ ಟ್ರಾಫಿಕ್ ನಡುವೆ ಕಾರು ಹಾಗೂ ಬೈಕ್ ಸವಾರರು ಜಗಳ ಆಡಿಕೊಂಡಿದ್ದಾರೆ. ಜಗಳ ತಾರಕಕ್ಕೇರಿ ಕಾರು ಚಾಲಕ ಬೈಕ್ ಸವಾರನ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ. ಈ ವೇಳೆ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಟ್ರಾಫಿಕ್ ಪೊಲೀಸರು ಜಗಳ ತಡೆದು ಇಬ್ಬರಿಗೂ ಬುದ್ಧಿವಾದ ಹೇಳಿ ಕಳಿಸಿದ್ದಾರೆ. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.